ಈಶ್ವರ ನಮಸ್ಕರಿಸುವೆನು ಪ್ರಿಯ. ಪ್ರೇಮಲೋಕದ ಸೌಂದರ್ಯ ಲಹರಿ ಗಾನನಾಟ್ಯ ಕಿಶೋರಿ ಈ ಪ್ರಿಯತಮನ ಚಂದ್ರ ಚಕೋರಿ ಸುಂದರಿ ಬಾ ಸುರಸುಂದರಿ ಕಲೆ ಪ್ರಿಯತಮೆ ಕಲೆ ಪ್ರಿಯತಮೆ ಬಾರೆ ಬಾಳಂದದೆ ಆನಂದದ ಬಾಳಂದದೆ ಆನಂದದ ಕಾವ್ಯ ಸುಧಾಧಾರೆ ಕಲೆಯೇ ಪ್ರಿಯತಮೆ ಬಾರೆ ಮಾಮರ ಕಂಪನಿಯಿಂದ ಮಧುರ ಗಾನದಿ ನಿನ್ನಲು ಮಾಮರ ಕಂಪನಿಯಿಂದ ಮಧುರ ಗಾನದಿ ನಿನ್ನಲು ನೀನೆ ನಿನ್ನ ಸವಿಗಾನ ಸುಖದ ನೀರೆ ನಿನ್ನ ಸವಿಗಾನ ಸುಖದ ಈ ಗಾನವನ್ನು ಮರವರೆ ರಾಗದ ಲೀಲೆಯ ಗಾನ ತುಂಬಿನೆ ನಟನವಾಡು ಚತುರೇ ರಾಗದ ಲೀಲೆಯ ಗಾನ ತುಂಬಿನೆ ನಟನವಾಡು ಚತುರೇ ಕೋಮಲೆ ನಿನ್ನ ಕಂಡು ನಾಚಿತು ಕೋಮಲೆ ನಿನ್ನ ಕಂಡು ನಾಚಿತು ಆಡಿನಿಂದ ಆಡಿತು ಕಲೆಯೇ ಪ್ರಿಯತಮೆ ಬಾಳಂದದೆ ಆನಂದದ ಬಾಳಂದದೆ ಆನಂದದ ಕಾವ್ಯ ಸುಧಾಧಾರೆ ಕಲೆ ಪ್ರಿಯತಮೆ
ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ಸ್ವಾಮಿ. ಪ್ರಿಯೆ, ದ್ರೋಣ ನಿರ್ಮಿತ ಚಕ್ರ ನಿನ್ನ ದೇವರ ದರ್ಶನವೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅವನಿಗೆ ಅರ್ಪಿಸಲು ಏನೇನು ಸಿದ್ಧಪಡಿಸಿರುವೆ? ಪ್ರಾಣೇಶ್ವರ, ನನ್ನ ಸರ್ವಸ್ವವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ಪ್ರಿಯೆ, ನಿನ್ನ ಹೃದಯದ ಪ್ರೇಮ ಉತ್ತರ ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ? ಪುನಃ ಕೊಡುವ ಅಗತ್ಯವಿದೆ ಸ್ವಾಮಿ. ಪ್ರೇಯಸಿ, ನಾನದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ಹೊಸದಾದ ಪ್ರೇಮವನ್ನು ಪಡೆಯಬೇಕೆಂಬ ಬಯಕೆ. ನೋಡಲಿ, ವಸಂತದ ಬಳ್ಳಿಯು ಹೊಸದಾಗಿ ದಿನದಿನವೂ ಹೊಸಗಾನದಿಂದ ಪ್ರಕೃತಿಯನ್ನ ನಡೆಸುವುದು. ನೋಡಲಿ, ಸರ್ವಸಾಕ್ಷಿಯಾದ ಸೂರ್ಯದೇವನು ಪ್ರತಿದಿನವೂ ಹೊಸದಾಗಿ ಜಗತ್ತನ್ನ ಬೆಳಗುವುದು. ಈ ದಿನದ ಆನಂದವು ನಾಳಿನ ದುಃಖದ ಮೂಲ, ನಾಳಿನ ದುಃಖವು ಮುಂದಿನದ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ. ಈ ಉಭಯ ಭಾವಗಳ ಪರಸ್ಪರ ಆಕರ್ಷಣೆ ವಿಕರ್ಷಣೆಗಳಲ್ಲಿ ಪ್ರೇಮ ಸಜೀವ. ವಿಜಯೇಶ್ವರಿ, ಪ್ರಾಣೇಶ್ವರ, ನಿನ್ನೆಯ ದಿನ ನಾವು ವಿಯೋಗದಿಂದ ತಗ್ಗಿತರಾಗಿದ್ದೆವು. ಆದರೆ ಪುನಃ ಇಂದು ನಾವು ಸಮ್ಮಿಲಿತರಾಗಿದ್ದೇವೆ. ಈ ದಿನದ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮದ ಪೂಜೆಯನ್ನು ಕೈಗೊಳ್ಳಬೇಕೆಂಬ ಆಸೆ ಉತ್ತರ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದವಳು ನಾನು ನಿರಾಕರಿಸುವೆ. ಪ್ರೇಮದ ವಿಚಾರದಲ್ಲಿ ನೀವು ಖಂಡಿತರಲ್ಲವೇ? ಬನ್ನಿ ಪ್ರಾಣೇಶ್ವರ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ. ಆಯ್ತು ಉತ್ತರ. ಪ್ರಾಣೇಶ್ವರ, ನಾನು ಆಯ್ದು ಕಟ್ಟಿದ ಈ ಹೂ ಮಾಲಿಕೆಯನ್ನು ಧರಿಸಿ ಈ ಭಕ್ತಳಲ್ಲಿ ಪ್ರಸನ್ನನಾಗು ಪ್ರಿಯ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ಪ್ರಾಣಿಸಿದ ನಾಟ್ಯ ಮಯೂರಿ ಸ್ವರ್ಗದ ಸರೆ
ಜಾಣ ಕೋಗಿಲೆ ನಿನಗೆ ಏನು ನೀಡಲೇ ಗಾನ ಕೋಗಿಲೆ ನಿನಗೆ ಏನು ನೀಡಲೇ ಜಾಣ ಕೋಗಿಲೆ ನಿನಗೆ ಏನು ನೀಡಲೇ ಗಾನ ಸಾಮ್ರಾಜ್ಯದ ರಾಣಿಯೋ ನೀನು ನಾದ ಸೌಂದರ್ಯವೇ ನಿನ್ನ ಆಭರಣವೇನು ಕುಣಿಸಿದೆ ನಲಿಸಿದೆ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನು ನೀಡಲೇ ತಿರುಗಿಜೆ ನಿನ್ನ ಕಾಲಿನಲೆ ನಲಿದಿರೆ ಗಲ್ ಗಲ್ ಎನ್ನುತ್ತಲೇ ತಿರುಗಿಜೆ ನಿನ್ನ ಕಾಲಿನಲೆ ನಲಿದಿರೆ ಗಲ್ ಗಲ್ ಎನ್ನುತ್ತಲೇ ಹಾಗೆ ಜನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ ಹಾಗೆ ಜನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ ಈ ನಮ್ಮ ಸಂಗಮಕ್ಕೆ ಪ್ರಿಯ ಪ್ರಾಣೇಶ್ವರ, ಈ ನಮ್ಮ ಸಂಗಮಕ್ಕೆ ಹಾ ಸ್ವರ್ಗ ಸೋಪಾನ ಗಾನ ಕೋಗಿಲೆ ನಿನಗೆ ಏನು ನೀಡಲೇ ಜಾಣ ಕೋಗಿಲೆ ನಿನಗೆ ಏನು ನೀಡಲೇ ಮನ್ಮತ ಬೀಸಿದ ಸುಮಮಾನ ಎದೆಯಲ್ಲಿ ನನ್ನ ರತಿಗಾನ ಮನ್ಮತ ಬೀಸಿದ ಸುಮಮಾನ ಎದೆಯಲ್ಲಿ ನನ್ನ ರತಿಗಾನ ಆ ಪ್ರೇಮ ಸ್ವರ್ಗಕ್ಕೆ ನಲ್ಲೇ ಒಡಲಲ್ಲಿ ವಿರಹದ ಶಾಲೆ ಪ್ರೇಮದ ತೊಟ್ಟಿಲಲೇ ಪ್ರಿಯ ಪ್ರೇಮದ ತೊಟ್ಟಿಲಲೇ ಹಾಡೋಣ ಉಯ್ಯಾಲೆ ಲ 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 ಗಾನ ಕೋಗಿಲೆ ನಿನಗೆ ಏನು ನೀಡಲೇ ಗಾನ ಕೋಗಿಲೆ ನಿನಗೆ ಏನು ನೀಡಲೇ ಗಾನ ಸಾಮ್ರಾಜ್ಯದ ರಾಣಿಯೋ ನೀನು ನಾದ ಸೌಂದರ್ಯವೇ ನಿನ್ನ ಆಭರಣವೇನು ಕುಣಿಸಿದೆ ನನಿಸಿದೆ ಹಾಡಿನಿಂದಲೇ ಕುಣಿಸಿದೆ ನನಿಸಿದೆ
ಮನ್ಮಥ ಬೀಸಿದ ಸುಮಗಾನ ಎದೆಯಲ್ಲಿ ತನ್ನಂತೆ ಗಾನ. ಯಾ ಅಲ್ಲವೇ ಕಾಣಿಸಿದ ಮನ್ಮಥ ಬೀಸಿದ ಸುಮಗಾನ ಎದೆಯಲ್ಲಿ ತನ್ನಂತೆ ಗಾನ. ಆ ಪ್ರೇಮ ನಾದಕಿನಲ್ಲ ಮನದಲ್ಲಿ ಕುಣಿದನು ನನನ. ಆ ಪ್ರೇಮ ನಾದಕಿನಲ್ಲ ಮನದಲ್ಲಿ ಕುಣಿದನು ಮನನ. ನಮ್ಮ ಈ ಸಂಗಮಕ್ಕೆ ಪ್ರಿಯತಮ ಪ್ರಿಯ ಅಲ್ಲವೇ ಪ್ರಾಣೇಶ್ವರ, ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ. ಲ ಲ ಲ ಲ ಲ. ಹೃದಯ ರಾಜನೇ ನಿನಗೆ ಏನ ಹೇಳಲಿ, ಮುದ್ದು ರಾಜನೇ ನಿನಗೆ ಏನ ಹೇಳಲಿ. ರಾಜ ಸಾಮ್ರಾಜ್ಯದ ರಾಜನು ನಾದ ಸಂಗೀತದ ಆಭರಣ ಉಳಿಸಿದೆ ತಣಿಸಿದೆ ಹಾಡಿನಿಂದ. ಉಳಿಸಿದೆ ತಣಿಸಿದೆ ಹಾಡಿನಿಂದ. ಹೃದಯ ರಾಜನೇ ನಿನಗೆ ಏನ ಹೇಳಲಿ, ಮುದ್ದು ರಾಜನೇ ನಿನಗೆ ಏನ ಹೇಳಲಿ. ಪ್ರಿಯ ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಬಾ ಕುಳಿತುಕೋ. ಪ್ರಿಯೆ ಸ್ವಾಮಿ ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೆ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ. ಪ್ರಿಯೆ, ಆ ದ್ರೋಣ ನಿರ್ಮಿತ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡ, ನಗುನಗುತ್ತಾ ಕಳಿಸಿಕೊಡುತ್ತರ. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ಬಲರಾಮನೊಡನೆ ಯುದ್ಧ ಮಾಡುವಾಗ ಮಾವನವರಿಗೆ ಅತ್ತೆಯವರು ಸಹಾಯಕರಾಗಿದ್ದರಂತೆ. ನಾನು ನಿಮಗೆ ಸಹಾಯಕಳಾಗುತ್ತೇನೆ ಪ್ರಿಯ. ಪ್ರಿಯೆ, ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರದಾನವಾಗಬೇಕಾಯಿತು. ಆದರೆ ಸ್ತ್ರೀಯರಿಗೆ ಯುದ್ಧರಂಗವು ಉಚಿತವಾದ ಸ್ಥಾನವಲ್ಲ ಉತ್ತರ. ಆಹಾ. ಪ್ರಾಣೇಶ್ವರ, ಯುದ್ಧಕ್ಕಾಗಿಯೇ ಹೊಸ ಬಿಲ್ಲನ್ನು ತಂದಂತಿದೆ. ಇದು ನೊಂದೇ ಒಂದು ಸಾರಿ ಎದೆ ಏರಿಸಲಿ ಸ್ವಾಮಿ. ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಾದ ಸ್ಥಾನವಲ್ಲ ಉತ್ತರ. ನಿನ್ನ ಸಖಿಯರು ತಿಳಿದು ತಂದ ಪುಷ್ಪಗಳನ್ನು ಎದೆಗೇರಿಸಿ ರೂಪುಗೊಂಡ ರತಿ, ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು ಮನೋಹರ ಸೈನಿ. ನಿನ್ನ ಹೃದಯದ ಮಧ್ಯದಲ್ಲಿ ನನಗಾಶ್ರಯವನ್ನು ಕೊಡು ಉತ್ತರ. ಸಾಕೆ ವಿನೋದ ಸರೋಜಾನನ, ನಾ ಬಲ್ಲೆ ನಿಮ್ಮ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಸಾಕೆ ವಿನೋದ ಸರೋಜಾನನ, ನಾ ಬಲ್ಲೆ ನಿಮ್ಮ ಪ್ರೇಮಾರ್ಚನ, ಪ್ರೇಮಾರ್ಚನ, ಪ್ರೇಮಾರ್ಚನ. ಏಕಾಂಗಿಯಾಗಿ ನೀರಜನೆ ತೆರುತ್ತಾ ಕೋಪವೇ, ನೀರಜನೆ
ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕಿಂತೀಗ ನಾ ಹೋಗುವೆ ನೇರಾಜನೆ ತೆಳುತ್ತಾ ಕೋಪವೇ ಆನಂದವ ಬೇರೆ ಆನಂದವ ಬೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ನಾರಿಯ ಕೋಪ ತಾಳು ನಿರೂಪ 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 ಸಂಗ್ರಾಮದೊಳನ್ನ ಚಾತುರ್ಯ ತೋರಿ ಅರ್ಥವಾಯ್ತು ಸ್ವಾಮಿ ಸಂಗ್ರಾಮದೊಳನ್ನ ಚಾತುರ್ಯ ತೋರಿ ವೀರಸತಿ ವೀರಸತಿ ಎಂದೇ ನಾ ಸೋತೆ ಸಾಗಿ ವಿನೋದ ಸರೋಜಾನನ ನಾ ಬಲ್ಲೆ ನಿಮ್ಮ ಪ್ರೇಮಾಚಲ ಬಾಮಿನ ಶೌರ್ಯ ಸಾಕಿದು ಘೋರ ಬಾಮಿನ ಶೌರ್ಯ ಸಾಕಿದು ಘೋರ ಬಾಮಿನ ಶೌರ್ಯ ಸಾಕಿದು ಘೋರ ಕಾರುಣ್ಯ ಸಂಪನ್ನೆ ಲಾವಣ್ಯವೇ ಕಾರುಣ್ಯ ಸಂಪನ್ನೆ ಲಾವಣ್ಯವೇ ವೀರಸತಿಯಂತೀಗ ರಾರಾಜಿಪೆ ಹೇ ರಾಜನೇ ತೆಳುತ್ತಾ ಕೋಪವೇ ಆನಂದವ ಬೇರೆ ಆನಂದವ ಬೇರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ ಇದು ಉಪಹಾಸದ ಸಮಯವಲ್ಲ ಉತ್ತರ ಘನಘೋರವಾದ ಯುದ್ಧವು ಒದಗಿ ಬಂದಿರುವುದು ಆದ್ರೆ ನೀನು ಇನ್ನೂ ನಗುನಗುತ್ತಿರುವೆ ಅಥವಾ ಪ್ರಪಂಚದ ಸೃಷ್ಟಿಕರ್ತರು ಇಬ್ಬರಿದ್ದರು ಎನ್ನಿಸುತ್ತದೆ ಆ ಘೋರವಾದ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ ಸದಾ ಹಾಸ್ಯ ಪ್ರಿಯೆ ಗಾನಪ್ರಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದಾತನೇ ಬೇರೆ ಎರಡು ಪರಸ್ಪರ ಸಂಬಂಧವಿಲ್ಲದ ವಿಭಿನ್ನ ಪ್ರಪಂಚಗಳು ಹಾಗಲ್ಲ ಪ್ರಿಯ ನಿಜವನ್ನು ನಾನು ಹೇಳುವೆ ಒಬ್ಬ ವಿಧಾತನು ಇಬ್ಬರು ಉತ್ತರನ್ನು ನಿರ್ಮಿಸುವನು ಇದುವರೆಗೂ ಹಾಸ್ಯಮೀಯಾದ ಗಾನಶಿಲೆಯಾದ ಒಬ್ಬ ಉತ್ತರ ನೋಡಿದೆ ಈಗ ವೀರಸತಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರ ನೋಡುವೆ ಪ್ರಿಯ ನಾನು ನೋಡುತ್ತಿರುವುದಾದರೂ ಏನನ್ನ ಈಶ್ವರ ಸ್ವರ್ಣದ ಪುತ್ತಿಳಿಯಲ್ಲಿ ಶಿರೀಷದ ಮಾರ್ಧವ್ಯ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಈ ಸಂಸಾರದ ದುಃಖ ಮಧ್ಯದಲ್ಲಿ ಆನಂದದ ಸರ್ಗ ಕೇಳಿ ಧನ್ಯ ಉತ್ತರ ನೀನು ಹಾರಿ ರಥದಲ್ಲಿ ನಾರಿ ರತ್ನಳು ನೀವು ಕ್ಷತ್ರಿಯ ರತ್ನ ಯುದ್ಧವು ನಿಮ್ಮ ಕೀರ್ತಿ ಸಂಪತ್ತು ಗೌರವಲ್ಲವೇ ಸ್ವಾಮಿ ಆದರೆ ನಿನಗೆ ಯಾವ ಗೌರವ ಇಲ್ಲವೇ ಉತ್ತರ ಈ ದಿನ ಎಷ್ಟೋ ಜನ ವೀರಪತ್ನಿಯರು ವೀರಪುತ್ರಿಯರು ತಮಗಾದ ಆವೇಗವನ್ನು ಅಡಗಿಸಿಕೊಂಡು ದುಃಖವನ್ನು ತೋರಿಸದೆ ಕಣ್ಣೀರನ್ನು ಭೂಮಿ ಉದಿಸದೆ ಸಾಹಸ ಮುಖ್ಯರಾಗಿ ಪುತ್ರಪುತ್ರಿಯರಿಂದ ಬೀಳ್ಕೊಡುತ್ತಿರುವರು ಅವರಿಗಾದ ಗೌರವ ನಿನಗಿಲ್ಲವೇ ಉತ್ತರ ಇರುವುದು ಸ್ವಾಮಿ ರಣಾಂಗಣದಲ್ಲಿ ಸ್ವಾಮಿ ಬರೆದಾಗ ಆತನ ಪತ್ನಿ ದರ್ಪಿತಳಾಗದ ಮಡದಿಯಾರು ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸವನ್ನೇನು ವರ್ಣಿಸಿದ ಆತ ಯಾರು ಹಾಗಾದ್ರೆ ಈ ದಿನ ಕುರುಕ್ಷೇತ್ರ ಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಅಳಿಯುವುದಿಲ್ಲ ಅಂತ ಹೇಳು ಉತ್ತರ ಪ್ರಾಣೇಶ್ವರ ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರು ನನ್ನ ಕೈಯಾರೆ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವನು ಸ್ವಾಮಿ ಹಾಗಾದರೆ ನೀನು ಹಾಕಿದ ವಿಜಯ ಮಾಲಿನಿಂದ ಭೂಷಿತನಾಗಿ ನಾನು ರಣಾಂಗವನ್ನು ಬೆಳಗುವನು ನನಗಿನ್ನೂ ಅಪಜಯವಿಲ್ಲ ಅಮ್ಮ ನಿಮ್ಮ ಆಶೀರ್ವಾದ ಮಹಿಮೆಯಿಂದ ನಾನು ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸಲು ಹೊರಟಿರುವನು ನನಗೆ ಅನುಮತಿಯನ್ನು ಕೊಡಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿದಂತೆ ನಿಜವೇ ಕಂದ ಹೌದು ಅಮ್ಮ ನಾನು ಇಂದು ವೀರಪಾತಿಯಾದ ಸುಭದ್ರೆಯು ವೀರಮಾತೆ ಎಂಬುದನ್ನು ಲೋಕಕ್ಕೆ ನಾನು ತಿಳಿಸುವನು ನನ್ನ ಅಸಮ ಸಾಹಸದಿಂದ ಆ ದ್ರೋಣರು ಸ್ತಂಭಿತನಾಗುವಂತೆ ಮಾಡುವನು ನನ್ನನ್ನು ಹರಸುತ್ತಾಯಿ
ಕುಮಾರ ಜಯಶಾಲಿಯಾಗು ಪ್ರಿಯ ಕುಬರನೇ ಕುಮಾರ ಜಯಶಾಲಿಯಾಗು ಪ್ರಿಯ ಕುವರನೇ ಮಾತೆಯ ಮಮತೆಯ ಪ್ರೀತಿಯ ಕಂದನೆ ಮಾತೆಯ ಮಮತೆಯ ಪ್ರೀತಿಯ ಕುವರನೇ ಜಯಶಾಲಿಯಾಗು ಪ್ರಿಯ ಕುವರನೇ ಕುಮಾರ ದೇವರ ಬಲವ ಧರ್ಮದ ಗೆಲುವು ದೇವರ ಬಲವ ಧರ್ಮದ ಗೆಲುವು ಬಿಡದೆ ನಿನ್ನನ್ನು ಕಾಯಲಿ ಕುವರನೇ ಬಿಡದೆ ನಿನ್ನನ್ನು ಕಾಯಲಿ ಕುವರನೇ ಜಯಶಾಲಿಯಾಗು ಪ್ರಿಯ ಕುವರನೇ ಪ್ರಿಯ ಕುವರನೇ ಪ್ರಿಯ ಕುವರನೇ ಕುಮಾರ ಅಮ್ಮ, ತಾಯಿ ಅನುಗ್ರಹಿಸಲಾರೆ. ಪ್ರೇಮ ತಂದೆ ಶೌರ್ಯ ಪಾಂಡುನಂದನ ಆಶೀರ್ವಾದವು ಶ್ರೀಕೃಷ್ಣನ ಮಹಿಮೆ ಈ ಉತ್ತರ ಸೌಭಾಗ್ಯವು ನಿನ್ನ ಎಡೆಬಿಡದೆ ಕಾಪಾಡಲಿ ಜಯಶೀಲನಾಗು ಕುಮಾರ ಅಮ್ಮ, ನಿಮ್ಮ ಆಶೀರ್ವಾದ ಮಹಿಮೆಯಿಂದ ನಾನು ಆ ದ್ರೋಣ ನಿರ್ಮಿತ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸಿ ಬರುವನು. ಉತ್ತರ ನಗು ನಗುತ್ತಾ ನನ್ನನ್ನು ಕಳಿಸಿಬಿಡು. ಅಮ್ಮ, ನೋವೆನೆಂದು ಹರಿಯದ ಈ ಮುದ್ದು ಮಲ್ಲಿಗೆಯನ್ನು ನಿನ್ನನ್ನು ಕೈ ಹಿಡಿದಿರುವನು. ಇಂದಿನ ಯುದ್ಧದ ದುರ್ಬಲ ಸಂದೇಹವು ಅದನ್ನು ಸುಡದಿರಲಿ. ಇಂದಿನ ಅಸಮ ಸಾಹಸ ಯುದ್ಧದಲ್ಲಿ ನನ್ನೊಂದು ವೇಳೆ ಅಬದ್ಧವನ್ನು ನಡಿಬೇಡ ಕುಮಾರ ರಣಭೂಮಿಯು ತಾಯಿ ಮಡಿಲಂತೆ ಶಸ್ತ್ರಾಸ್ತ್ರಗಳು ಒಡಹುಟ್ಟಿದ ಬಂಧುಗಳಂತೆ ಕೀರ್ತಿಯು ನೆಚ್ಚಿನ ತೆಂಟರಂತೆ ಅಂಜಿ ನಿರಾಶರಾಗಬೇಡ ಜಯಶೀಲನಾಗಿ ಹಿಂದಿರುಗು ಕುಮಾರ ಆಯ್ತು ಅಮ್ಮ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರ ಕ್ಷತ್ರಿಯರೊಂದನ್ನು ಸಾರಿ ನೋಡುವೆನು. ದುರ್ಯೋಧನ ಹಿತಾಕಾಂಕ್ಷಿಯಾಗಿ ತನ್ನ ಪ್ರಾಣಗಳನ್ನು ತೃಢಪ್ರಾಯವಾಗಿ ಪಣಿಸುವ ಸಕಲ ಕ್ಷತ್ರಿಯರೊಂದು ಸಾರಿ ತೋರಿಸು. ಆಗಲೇ ಅರ್ಜುನ. ವಿಜಯ ಜವದಳಿಕ್ಷಿಸೈ ಬೆಲವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ವಿಜಯ ಜವದಳಿಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯಧ್ವನಿ ಪರ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಅರ್ಜುನ, ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ ಮಹಾರಥಿಕ ಬಹುಪದಾತಿ ಪರಿವೃತ ಮಹಾರಥಿಕ ಬಹುಪದಾತಿ ಪರಿವೃತ ಮಹದಾರಿ ಪಟ ಸಭಾಕಾಂತ್ ವಿಜಯ ಜವದಳಿಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಹೈತ ನಿವಹಿತ ವಿಭವ ಮುದಿತ ಹೈತ ನಿವಹಿತ ತುರ್ಗ ಗಜ ಸಹಿತ ವಿಭವ ಮುದಿತ ತುಹಿನ ರೋಚಕುಲ ಮಹಾಬ್ದಿ ನಿಖಿಲ ತುಹಿನ ರೋಚಕುಲ ಮಹಾಬ್ದಿ ನಿಖಿಲ ವೃಷಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವದಳಿಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ಅಲ್ಲಿ ನೋಡು, ಕೌರವರ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡ ಭಾರತದಂತೆ ಉನ್ಮಿಲಿತ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು, ದುರ್ಯೋಧನನು ತನಗೆ ಪ್ರಿಯ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ
ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧೂರಾಜನಾದ ಶಕುನಿ, ಜಯದತ್ತನ ಬಲಗಡೆ ಒಂದೇ ವಿಧವಾದ ಶತ್ರಾಶ್ವತ್ರಗಳಲ್ಲಿ ಕುಳಿತಿರುವವರೇ ಕೌರವರ 98 ಮಂದಿ ಸಹೋದರರು. ಆ ಸಮೂಹದಲ್ಲಿ ದುರ್ಯೋಧನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗೆಂದರೆ ಧನುರ್ಧಾರಿಯಾದ ದ್ರೋಣಾಚಾರ್ಯರು ಸ್ವಲ್ಪ ಮುಂದೆ ನಿಂತಿರುವರು. ದ್ರೋಣರ ಪಕ್ಕದಲ್ಲಿ ವಲ್ಕಾಧಾರಿಯಾಗಿ ನಮ್ಮ ಕಡೆ ನೋಡುತ್ತಿರುವವರೇ ಅಶ್ವತ್ಥಾಮನು. ಅರ್ಜುನ, ಹಿತ್ತ ನೋಡು, ವರ್ಣಖಚಿತ ಶೋಭಿತ ರಥದಲ್ಲಿ ಶ್ವೇತವಶಧಾರಿಯಾಗಿ ಕುಳಿತಿರುವ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ಆತನೇ ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧ ಪ್ರಾರಂಭಿಸುವ ಮೊದಲು ಆ ಮಹಾನುಭಾವನಿಗೆ ಒಂದು ಬಾರಿ ವಂದಿಸು ಅರ್ಜುನ. ಆಜ್ಞೆ ಮಾಧವ. ಭೀಷ್ಮನ್, ಪುರೋಪಿತಾಮ, ಇದೋ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತವಾದ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ಹೇಳಿಕೊಳ್ಳನಾದರೂ ಅರ್ಜುನನ ಪತನವೋ ಅಥವಾ ಉದ್ಧಾನವೋ? ಅರ್ಜುನ, ಏಕೆ ವಿಚಲಿತನಾದ ಅರ್ಜುನ? ಜಾರುತ್ತಿದ್ದೆ ಗಾಂಡೀವ, ಸೋಲುತ್ತಿದ್ದೆ ಕೈ ಕಾಲು. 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 ಮದೀನ ನಾನಾದೆ ಪಥವ ತೋರುವ ಮುನ್ನ. ಮದೀನ ನಾನಾದೆ ಪಥವನ್ನು ತೋರುವ ಸಮರದಿ ಸೆಣಸಾಡೆನ ಕೃಷ್ಣ. ಸಮರದಿ ಸೆಣಸಾಡೆನ ಕೃಷ್ಣ. ಸಮರದಿ ಸೆಣಸಾಡೆನ ಕೃಷ್ಣ. ಪರಮಾತ್ಮ, ಅರ್ಜುನ, ಏನು ಹೇಳಿ? ಅಂಗ ಪ್ರತ್ಯಂಗಲಿಯು ಧೋರಣೆ ಜಾಲೆ. ಬೇಸಿಗೆ ಬಿಸಿಲಿಂದ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು. ಕೈಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ಪರಮಾತ್ಮ, ನಾನು ನೋಡುತ್ತಿರುವುದಾರದೇನು? ಇವರೆಲ್ಲರೂ ಗುರು ಬಾಂಧವರು, ಜ್ಞಾತಿಗಳು. ಇವರನ್ನು ಓದಿಸಲು ನಾನಿಂದಾಗದು ಪರಮಾತ್ಮ. ಅರ್ಜುನ, ಕುತತ್ವ ಕಶ್ಮಲವಿದಂ
ಕುತತ್ವಾ ಕಶ್ಮಲವಿದಂ ವಿಷಮೇ ಸಮುಪಸ್ಥಿತಂ. ಅರ್ಜುನ, ಕುತತ್ವಾ ಕಶ್ಮಲವಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಾಜುಷ್ಟಮಕ ಸ್ವರ್ಗಮ ಮಮ ಕೀರ್ತಿ ಕರಮರ್ಜುನ. ಅರ್ಜುನ, ಅರ್ಜುನ, ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವ ಎನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯನಾಗಿ ಹುಟ್ಟಿ ಅನಾರಿನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಅಸ್ತ್ರವನ್ನು ಧರಿಸು, ಯುದ್ಧಕ್ಕೆ ಸಿದ್ಧನಾಗು. ಕಥಂ ಭೀಷ್ಮಂ ಸಂಖ್ಯೆ ಕಥಂ ಭೀಷ್ಮಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಸುಗ್ರೀಹಿ ಪ್ರತಿಯಾಶಾಮಿ ಇಸುಗ್ರೀಹಿ ಪ್ರತಿಯಾಶಾಮಿ ಪೂಜಾರಿಸೂದನ. ಪರಮಾತ್ಮ, ಒಂದು ಸಾರಿ ಕುರುಸೈನ್ಯದ ಕಡೆ ನೋಡು. ದ್ರೋಣಾಚಾರ್ಯರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರರಾದ ಇವರ ಮೇಲೆ ಬಾಣವನ್ನು ತೊಡುವುದೇ ಪರಮಾತ್ಮ. ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠವು. ಬಂಧು ಬಾಂಧವರಿಂದ ರಕ್ತದಿಂದ ತೊಯ್ದು ರಾಜ್ಯದ ಮೇಲಿನ ಆಸೆಗಾಗಿ ಈ ಜಾತಿ ಒದಗಿ ಗುರು ಹಿಂಸೆಗೆ ಕೈ ಹಾಕಲರನ್ನು ವಾಸುದೇವ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅರ್ಜುನ, ಮಾನವನು ಹರಿದೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ಆತ್ಮವನ್ನು ಸೇರುವನು. ಮರಣವು ದೇಹಕ್ಕೆ ಹೊರತು ವಿನಾಶಿಯಾದ ಆತ್ಮಕ್ಕಲ್ಲ. ಮನುಷ್ಯನಿಗೆ ಬಾಲ್ಯ, ಯೌವನ, ವಾರ್ಧಿಕ್ಯವು ಪ್ರಾಪ್ತವಾಗುವಂತೆ ದೇಹಾಂತರ ಪ್ರಾಪ್ತವು ಸಹಜವಾದದ್ದು. ಪಂಡಿತನಾದವನು ಅದಕ್ಕಾಗಿ ಚಿಂತಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನಾನು, ನೀನು ಎಲ್ಲರೂ ಕೂಡ ಅನೇಕ ಸಾರಿ ಜನಿಸಿರುವವು, ಮುಂದೆಯೂ ಕೂಡ ಜನಿಸಿರುವವು. ಆಗಬೇಕಾದದಕ್ಕೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲಿಸು. ಜನಾರ್ದನ, ಈ ಯುದ್ಧದ ಹೆಸರೆತ್ತಿದರೆ ನನ್ನ ಮೈಯೆಲ್ಲ ರೋಮಾಂಚನಗೊಳಿಸುತ್ತಿರುವುದು. ದುಶ್ಯಾಹ ಸೈಕಾದಿಗಳಿಂದ ಸರ್ವಾಂಗಗಳು ಶ್ರೇಷ್ಠಿತವಾಗುವು. ನಾನು ಹೇಳಿಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧೋನ್ಮುಖನಾಗಿರುವನು. ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ಯಾವ ಧರ್ಮವೂ ಇಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣವನ್ನಾದರೂ ಬೇಕಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ಅರ್ಜುನ, ನೆನಪಿರಲಿ, ಇದು ಧರ್ಮ ಯುದ್ಧ. ನೀನೇ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮ ಉಲ್ಲಂಘಿತ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಬಾಜಿನೆನಿಸುವೆ. ನಿನ್ನಂಥ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತನವು. ಶತ್ರುಗಳು ಹೇಡಿ ಎಂದು ಹೀಯಾಳಿಸುವರು, ಬಂಧುಗಳು ವಂಚಕನೆಂದು ನಿಂದಿಸುವರು. ಅರ್ಜುನ, ಈ ಮನೋವಿಕಾರವನ್ನು ತ್ಯಜಿಸಿ ನಿನ್ನ ಧರ್ಮವನ್ನು ಆಚರಿಸೋ. ಅರ್ಜುನ, ಕರ್ಮವು ಪೌರುಷನ ಲಕ್ಷಣ, ಕರ್ಮಣ್ಯ ಭ್ರಷ್ಟನಾಗಬೇಡ ಕರ್ಣ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶನವು ಅಥವಾ ಧರ್ಮವು ಉದ್ಧಾನವೋ?
ಅರ್ಜುನ, ಕರ್ಮವು ಮಾನವನ ರಾಜಮಾರ್ಗ. ಕರ್ಮಯೋಗಿ ಎನಿಸು ಅರ್ಜುನ. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಸಿದ್ಧಿಗಳಲ್ಲಿ ಅನಾಸಕ್ತ ಚಿತ್ತನಾಗಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರವನ್ನಿಸು, ಕರ್ಮಯೋಗಿನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಅನುಸರಿಸುವೆ. ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ. ಇಹಲೋಕದಲ್ಲಿ ನಿನ್ನ ಗುರುತುಗಳೇನು? ಅರ್ಜುನ, ನೀನು, ನಾನು, ಭೀಷ್ಮ, ದ್ರೋಣ ಎಲ್ಲರೂ ಅನೇಕ ಸಾರಿ ಜನಿಸಿರುವವು. ನಾನು ಜನ್ಮ ಜರಾಯಿತನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮವು ನಾಶವಾಗುವುದೋ, ಅಧರ್ಮವು ಉದ್ಧಾರವಾಗುವುದೋ ಹಾಗೆಲ್ಲ ಇಲ್ಲಿ ಜನ್ಮ ಧರಿಸುವನು. ನಾನು ಧರ್ಮ ರಕ್ಷಕ, ಧರ್ಮ ಸಂಸ್ಥಾಪನೆ, ಇವುಗಳೇ ನನ್ನ ಗುರುತುಗಳು. ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಅರ್ಜುನ, ನಾನು ಅವತಾರ ಪುರುಷನು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳನ್ನು ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಯಿ. ಅರ್ಜುನ, ನಾನು ಮಾಯಾರೂಪಿ, ದರಿದ್ರೆನಿಸಿ ಸರ್ವವನ್ನು ವ್ಯಾಪಿಸಿರುವನು. ಜಲರೂಪವೆನಿಸಿ ಪ್ರಾಣಿಗಳಿಗೆ ಜೀವ ಕೊಡುವೆನು. ಅಗ್ನಿಮಯವಾಗಿ ಅವುಗಳಿಗೆ ಶಕ್ತಿಯನ್ನು ವೃದ್ಧಿಸುವೆನು. ವಾಯುವಾಗಿ ಚಲಿಸುವೆನು. ಆಕಾಶವಾಗಿ ವ್ಯಾಪಿಸಿರುವನು. ಮನೋಬುದ್ಧ ಅಹಂಕಾರ ಮತ್ತು ತ್ರಿಗುಣಾತ್ಮಕ ಗುಣಗಳಿಂದ ಮಾನವನನ್ನು ರಾಜಮಾರ್ಗದಿಂದ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭಾವ ಪ್ರಳಯಗಳಿಗೆ, ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತರ್ಮ್ಯವು. ದಾರದಲ್ಲಿ ಮಣಿಗಳು ಪೋಣಿಸಲ್ಪಟ್ಟಿರುವಂತೆ ಸರ್ವವೂ ಕೂಡ ನನ್ನಲ್ಲಿ ವ್ಯಾಪಿಸಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು. ಚಂದ್ರನ ಕಾಂತಿಯು ನನ್ನದು. ವೇದಗಳಲ್ಲಿ ಸಾಮವು, ಋಷಿಗಳಲ್ಲಿ ಮೇರುವು, ಋಷಿಗಳಲ್ಲಿ ಮೃಗುವು ಹಾಗೆ ಆಗಿರುವೆನು. ಅರ್ಜುನ, ನನ್ನ ವಿಮೂತಿಗಳು ಅಗಣ್ಯ, ಅಬೋಧ್ಯ, ಅನಂತ. ಅದರಲ್ಲಿ ಒಂದು ಅಲ್ಪ ಅಂಶದಿಂದ ಈ ಸೃಷ್ಟಿ, ಸ್ಥಿತಿ, ಲಯವುಗಳು ನಡೆಯುತ್ತಿರುವು. ಇವೇ ಮೊದಲಾದವೇ ನನ್ನ ಗುರುತುಗಳು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯ ಅಂಧಕಾರವನ್ನು ಹೊರೆಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರು, ಕೃತಾರ್ಥನಾಗಿ ಮಾಡು. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯನ್ನು ದರ್ಶನ ಮಾಡು. ಕರಾಳ ಕಾಲ ಪುರುಷನು ನಾನು. ಈ ಕುರುಕ್ಷೇತ್ರದ
ಅರ್ಜುನ, ಕರಾಳ ಕಾಲ ಪುರುಷರು ನಾನು. ಮನ ಚಂಚಲ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸಿರಿಸಿತ್ತವಾಯಿತು ದೇವಾ. ಶರಣೋ ಶರಣೋ ಗಿರಿಧಾರಿ ಗಿರಿಧಾರಿ. ಶರಣರ ಪರೆಯೋ ಜೀವನ ನಿಧಿಯೇ, ಶರಣರ ಪರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನಂದು ಬಳಲಿದೆ, ದಾರಿ ಕಾಣದೆ ನಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ನೋಡಲರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ. ಪಾಮರನನ್ನಳು ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ಸಾರಿ ಕಾಣದೆ ಅಂದು ಬಳಲಿದೆ, ಶರಣರ ಪರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ಕೃಷ್ಣ ಕೃಷ್ಣ ಎಂತಹ ಭಯಕನ ರೂಪ ವಿಶ್ವರೂಪವಿದು. ಎಂತಹ ಭಯಾನಕ ರೂಪವು ಇದು. ನಾನು ನನ್ನ ಚಕ್ಷುಗಳಿಂದ ನೋಡಲಾರನು ಪ್ರಭು. ಕೈಕಾಲುಗಳು ಕಂಪಿಸುತ್ತಿರುವುದು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ತೋರಿಸು. ಭಕ್ತ ಪರಾಧೀನ. ಅರ್ಜುನ, ನನ್ನ ಗದಾಚಕ್ರ ಶೋಭಿತವಾದ ಶಾಂತಮೂರ್ತಿಯನ್ನು ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಶಾಂತವಾಗಿ ಚಲಿಸುವ ನೌಕೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರದ ಯುದ್ಧದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ದಡವನ್ನು ಸೇರಿಸಲು ನಾನು ಸದಾ ಕರ್ಣಧಾರಿಯಾಗಿ ನಿಂತಿರುವೆ.